ಹಾಯ್ ಸರ್, ಇಲ್ಲಿದ್ದೀರಾ ನೀವು? ಹಾಯ್ ಬ್ರೋ, ಪ್ರಜ್ವಲ್ ಬ್ರೋ. ಡ್ಯಾಮ್, ಐ ಆಮ್ ವೆರಿ ಸ್ಲೋ. ಥ್ಯಾಂಕ್ ಯು. ಹಾ, ನಾವೇ. ಎಸ್. ಹಾ, ಥ್ಯಾಂಕ್ ಯು. ತುಂಬಾ ಥ್ಯಾಂಕ್ ಯು. ಯಾ ಹಾ, ಬೈರಾನು ಒಳ್ಳೆ ಪರ್ಫಾರ್ಮ್ ಮಾಡ್ತಿದ್ದಾನೆ. ಅಂಡ್ ಮೋರೋವರ್ ಏನಂದರೆ, ಗಾಡಿ ಓಡಿಸೋದು ಯಾವ ಗಾಡಿಯಲ್ಲಿ ಇರಲಿ, ಅದು ನಮ್ಮ ಸ್ಕಿಲ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಈ ಫುಲ್ಲು ಸಣ್ಣಗಿರೋ ಆಫ್ ರೋಡ್ನ ನಿಂಗೆ ತೋರ್ಸೋಣ ಅಂತ ಇದೆ ನಾನು. ಓಹೋ ನೋಡಿ ಬಾಬಾ, ಏನೋ ಒಂಥರ ಗ್ರೀನ್ ಪಾಚಿ ಥರ ಇದೆ ಅದು. ಓ, ನೇಚರ್ದು. ಓ, ನಿಖಿಲ್ ಬ್ರೋ ಕಣ್ಣಲ್ಲಿ ಏನೋ ಬಿತ್ತು. ಬಾ, ಏನೋ ಸತ್ತೋಗಿದೆ ಇಲ್ಲಿ, ಗಬ್ಬು ವಾಸನೆ ಹೊಡಿತೀರಿ. ನಾವು ಆ್ಯಕ್ಚುಲಿ ಜೋಗ್ ಫಾಲ್ಸ್ ಅಂತ ಹೋಗ್ತಾ ಇದ್ವಿ. ಸಡನ್ನಾಗೆ ಇವ್ರು ಸಿಕ್ತರು. ಬ್ರೋ, ನಿಮ್ಮ ಹೆಸರು? ಪ್ರತೀಕ್ ರೆಡ್ಡಿ ಅಂತ. ಸೇ ಹಲೋ ಟು ಹಿಮ್. ಹಾಗಾಗಿ ನಾವು ಆ್ಯಕ್ಚುಲಿ ಯಾರೋ ಒಬ್ಬರು ರೈಡರ್ ಹೋಗ್ತಿದ್ದಾರೆ ಅಂತ ನಾನು ಕಿಸಿದ್ದೀನಿ. ಇವ್ರ ಕೆಲಸ ಯಾರೋ ಅಂದ್ಕೊಂಡು ಸ್ವಲ್ಪ ಮುಂದೆ ಹೋಗಿದ್ರು. ಆಮೇಲೆ ಮತ್ತೆ ನಿಖಿಲ್ ಬ್ರೋ ಕಾಲ್ ಮಾಡಿ ಪ್ಲೀಸ್ ವಾಪಸ್ ಬನ್ನಿ ಅಂತ ಹೇಳಿದ್ಮೇಲೆ ನಮ್ಗೆ ಈಗ ಸಿಕ್ತು. ನಾನು ಆಕ್ಚುಲಿ ಮೊಬೈಲ್ ನೋಡಲ್ಲ. ಓಕೆ, ಏನೋ ಒಂದು ರಿಂಗ್ ಆಗ್ತದೆ ಅಂತ ತೆಗೆದು ನೋಡ್ತೀನಿ. ನೈಸ್. ಏನ್ ಬ್ರೋ, ಹೆಂಗಿದೆ ಮೇಲೆಲ್ಲ? ಫುಲ್ ಎಂಜಾಯ್ ಸ್ಕ್ಯಾಮ್ ಮಾಡ್ತಾರೆ, ಜಾಗ್ರತೆ. ಓಕೆ. ಹೌದು, ಹಾಗೆ ಹಿಡಿತಾರೆ ಮಾಡಿ. ಸೆಟಲ್ ಹೋಗ್ತಿರ್ತಲ್ಲ. ಸಚಿನಿ ಮೊನ್ನೆ ಫೋನ್ ಮಾಡಿ ಹೇಳ್ದೆ ಮರಿ, ಮುಗ್ಲಿಂಗ್ಲ ಮುಗ್ಸು ಅಂತ ಹೇಳಿದೆ. ಇಲ್ಲಿ ಫೋಟೋ ತೆಗಿ, ಸರಿ ಬರುವುದಿಲ್ಲ. ಅಲ್ಲಿ ಹೋಗ್ಬೇಕು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಈಗ ನಾವು ಜೋಗ್ ಫಾಲ್ಸು ಒಂದು ಫುಲ್ ಎಲ್ಲ ಆಫ್ ರೋಡ್ ಮಾಡಿಕೊಂಡು, ಎಲ್ಲಿದು ಪ್ರಕೃತಿ ಯಾತ್ರಿ ನಿವಾಸ ಅಂತ ನಾವು ಬಂದಿದ್ದೀವಿ. ಸೊ ಇಲ್ಲಿ ನೀವು ನೋಡ್ಬೋದು. ಸೊ ಸ್ವಲ್ಪ ಫ್ರೆಶ್ ಅಪ್ ಆಗಿ ಆದಮೇಲೆ ನಾನು ಚಿಕನ್ ಸ್ವಲ್ಪ ಟಯರ್ಡ್ ಇದೆ. ಓ ಮೈ ಗಾಡ್, ಇಲ್ಲಿ ಹತ್ತದ ಕಷ್ಟ ಇದೆ. ಇಲ್ಲಿ
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹರಿನ್. ಸೊ ನಿನ್ನೆ ನೀವು ನೋಡ್ಬೋದು ನನ್ನ ರಿಫ್ಲೆಕ್ಷನ್ ನನಗೆ ಹೊಡಿತಿದೆ. ಸೊ ಹಾಗೆ ಬ್ಯೂಟಿಫುಲ್ ಲೊಕೇಶನ್ ಇದು. ನನಗೆ ಭಾರಿ ಖುಷಿ ಆಯಿತು. ನಿನ್ನೆ ನೈಟೆಲ್ಲ ಫುಲ್ಲು ಆಫ್ ರೋಡೆಲ್ಲ ಮಾಡಿದ್ದೀವಿ. ನಮ್ಮ ಬೈರ ಸ್ವಲ್ಪ ವೆಯ್ಟ್ನಿಂದ ಒಂದು ಕಡೆ ಸಿಕ್ಕಾಕ್ಕೊಂಡಿದ್ದಾನೆ. ಭಾರಿ ಕಷ್ಟ ಆಯಿತು ನನಗೆ. ಬೇರೆ ಫುಲ್ಲು ಬಿಸಿ ಆಯ್ತಲ್ವಾ. ಸೊ ಹಾಗಾಗಿ ನನ್ನ ಕಾಲು ರೈಟು ಒಂದು ಕಡೆ ನೋಡಿದರೆ ಫುಲ್ಲು ತುಂಬ ಲೀಚೀಸ್ ತುಂಬ ಸೈಕು. ಬಟ್ ಒಳ್ಳೆ ಎಕ್ಸ್ಪೀರಿಯನ್ಸು. ಆ್ಯಂಡು ನಾನು ಧೈರ್ಯವಾಗಿ, ನನಗೆ ಧೈರ್ಯ ಇದೆ. ಸೊ ಹಾಗಾಗಿ ನಾವು ಒಂದು ಸಕ್ಸಸ್ಫುಲ್ಲಾಗಿ ಒಂದು ಎಕ್ಸ್ಪೀರಿಯೆನ್ಸು ಇದೆಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಒಳ್ಳೆ ಎಕ್ಸ್ಪೀರಿಯೆನ್ಸು. ಮೇಯ್ನ್ ಏನಂದರೆ ಪ್ಯಾನಿಕ್ ಆಗಬಾರ್ದು. ಮೈಂಡಲ್ಲಿ ಎದ್ದಿದ ಮೇಲೆ ಒಂದು ಪ್ರಾಪರಾಗಿ ಮ್ಯಾಪಿಂಗ್ ಮಾಡ್ಕೋಬೇಕು ನಮ್ಮ ಮೈಂಡ್ನಲ್ಲೇ. ಸೊ ಹಾಗಾಗಿ ನಮ್ಮ ನಿಂದೆ ನೋಡಿ, ಬಾ ಅಲ್ಲಿ ಲಾಂಚ್ ಐತೆ. ಅಲ್ಲಿ ಎಲ್ಲರೂ ಇದ್ದಾರೆ. ನಿಖಿಲ್ ಬ್ರೋ, ಪ್ರಜ್ವಲ್ ಬ್ರೋ, ಪ್ರಶಾಂತ್ ಸರ್ ಮತ್ತು ರೆಡ್ಡಿ ಗಾರು. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹರಿನ್. ಈಗ ಫುಲ್ಲು ನೈಟು ಆಫ್ ರೋಡ್ ಹೋಗಿದ್ಮೇಲೆ ನಾವು ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀವಿ. ಸೊ ಹಾಗಾಗಿ ಟಯರ್ಡ್ ಆಗಿದ್ದೀವಿ. ಸೊ ಈಗ ಫುಲ್ಲು ರೆಡಿ ನಾವು ರೈಡ್ ಸ್ಟಾರ್ಟ್ ಮಾಡೋಕ್ಕೆ. ನಮ್ಮ ಹಿಂದೆ ಒಂದು ಸೀನ್ರಿ ಕಾಣಿಸ್ತಾ ತೋರಿಸಿನಿ ನೋಡಿ, ಸೂಪರ್ ಇದೆ. ಸ್ವಲ್ಪ ಈ ಕಲ್ ಮೇಲೆ ನಾನು ಇಟ್ಬಿಟ್ಟು ಎತ್ತಿ ನೋಡಿ. ಫುಲ್ಲು ಬ್ಯೂಟಿಫುಲ್ ಇದೆ ಜೋಗ್ ಫಾಲ್ಸು. ಎಷ್ಟು ಹಲೋ, ಹುಷಾರು ಬ್ರೋ. ಅಲ್ಲಿ ನಿಖಿಲ್ ಬ್ರೋ ಇದ್ದಾರೆ. ಅಲ್ಲಿ ನೋಡಿ, ನಿಮ್ಗೆ ಏನು ಕಾಣಿಸ್ತಾ ಇದ್ದೋ ನನಗೆ ಗೊತ್ತಿಲ್ಲ. ಬಟ್ ಇಲ್ಲಿಂದ ನೋಡ್ತಿದ್ದೀನಿ ಏನೋ ಸಣ್ಣಗೆ ಬೋರ್ಡ್ಸ್ ಇದೆ. ಅಲ್ಲಿ ಒಂದು ಚಿಕ್ಕವಾಗೆ ಒಂದು ವಾಟರ್ ಫಾಲ್ಸ್ ಹೋಗ್ತಿದೆ. ಇಲ್ಲಿ ಈ ಡೆಡ್ ಎಂಡ್ನಲ್ಲಿ ನೋಡಿ ಫುಲ್ಲು ಅಲ್ಲೆಲ್ಲ ನೋಡಿ, ಪಾಪ ಬ್ಯೂಟಿಫುಲ್. ಏನೋ ಕನ್ಸ್ಟ್ರಕ್ಷನ್ ಎಲ್ಲ ನಡ್ತಿದೆ. ಹೋಪು ನಿಮಗೆ ಈ ಸೀರೀಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅನ್ಎಕ್ಸ್ಪೆಕ್ಟೆಡ್ನಲ್ಲಿ ಆಫ್ ರೋಡಿಂಗು, ನೈಟ್ ಆಫ್ ರೋಡ್ಸ್ ಎಲ್ಲ ತುಂಬಾ ಮಾಡಿದ್ದೀನಿ. ಆದಷ್ಟು ಸ್ವಲ್ಪ ರಿಸ್ಟ್ರಿಕ್ಷನ್ನಿಂದ ನಾನು ಟ್ರೈ ಮಾಡ್ತೀನಿ ಹೇಗೋ ಒಂದು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ. ಹಾಗಾಗಿ ನಾವು ಇನ್ನೊಂದು 7.5-8 ಅವರ್ಸ್ ಆಗುತ್ತೆ ಬೆಂಗಳೂರು ರೀಚ್ ಆಗೋಕ್ಕೆ. ಸದ್ಯಕ್ಕೆ ಇಲ್ಲಿ ನಾವು ಈ ಲಾಡ್ಜ್ನಲ್ಲೇ ಸ್ಟೇ ಮಾಡಿದ್ದು. ಪ್ರಕೃತಿ ಯಾತ್ರಿ ನಿವಾಸ್ ಅಂತ. ಸೊ ಬ್ಯೂಟಿಫುಲ್ ಹಾಸ್ಪಿಟಾಲಿಟಿ, ಚೆನ್ನಾಗಿದೆ. ಬಜೆಟ್ ಫ್ರೆಂಡ್ಲಿನಲ್ಲಿ ಬರ್ಬೋದು. ಹಾಗಾಗಿ ನನ್ನ ಹೆಸರು ಹರಿನ್ ಅಂತ. ಹೊಸಬ್ರು ನೋಡ್ತಿದ್ದಾರೆ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇನ್ನೂ ತುಂಬ ಇಷ್ಟ ಐತೆ, ಲೈಕ್ ಮಾಡಿ. ದಯವಿಟ್ಟು ತುಂಬ ಜನ ಲೈಕ್ ಮಾಡ್ತಾಯಿಲ್ಲ, ಜಸ್ಟ್ ಸುಮ್ಮನೆ ನೋಡ್ತಿದ್ದಾರೆ, ಸಬ್ಸ್ಕ್ರೈಬು ಮಾಡ್ತಾಯಿಲ್ಲ. ದಯವಿಟ್ಟು ನಿಮ್ಮನ್ನು ಪ್ರೀತಿ ತೋರಿಸಿ. ಇನ್ನೂ ನಾನು ಕನ್ನಡ ಪೂರ್ತಿಯಾಗಿ ಕಲಿತಾ ಇದ್ದೀನಿ. ಸೊ ಹಾಗಾಗಿ ಒಂದೊಂದು ಮಿಸ್ಟೇಕ್ಸು ಎಲ್ಲ ಕರೆಕ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಸ್ಟ್ರೆಂತ್ ಕಡಿಮೆ ಆಗಿಬಿಟ್ಟಿದೆ. ಸೊ ಬ್ಯೂಟಿಫುಲ್ ಲೊಕೇಶನು. ಒಂದು ಸಾರಿ ಪ್ರಕೃತಿ ನೋಡಿಬಿಟ್ಟು ಆರಾಮಾಗೆ ಹೋಗೋಣ ಅಂತ ಫೈನಲಿ ಒಂದು ವ್ಯೂ ಮಾಡ್ತಾಯಿದ್ದೀನಿ. ಸೊ ಮತ್ತೊಂದು ವೀಡಿಯೋ ಸಿಗೋಣ. ನಾನು ನಿಮ್ಮ ಹರಿನ್, ಸೈನಿಂಗ್ ಆಫ್. ಬಾಯ್. ಸೊ ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು ಪ್ರಕೃತಿ ರೆಸ್ಟೋರೆಂಟ್ ಆ್ಯಂಡ್ ವೆಜ್ ಆ್ಯಂಡ್ ನಾನ್ ವೆಜ್ ಫ್ಯಾಮಿಲಿ ರೆಸ್ಟೋರೆಂಟ್. ಸೂಪರಾಗಿದ್ದು, ಇಡೀ ಐಟಮ್ ಎಲ್ಲ ಸೂಪರ್ ಟೇಸ್ಟ್ ಇತ್ತು. ನಾಟಿ ಕೋಳಿ ಎಲ್ಲ ಚೆನ್ನಾಗಿತ್ತು. ಸೊ ಇನ್ ಕೇಸ್ ನಿಮ್ಗೇನಾದರೂ ಬೇಕಂದರೆ ಇಲ್ಲಿ ಗೂಗಲ್ನಲ್ಲಿ ನಿಮಗೆ ಸಿಗುತ್ತೆ. ಸೊ ನಾವೀಗ ಫುಲ್ಲು ಊಟ ಮಾಡಿಕೊಂಡು ಬಿಡ್ತಾಯಿದ್ದೀವಿ. ಇಬ್ಬರು ನಮ್ಮ ಬೈರ ಗಾಡಿನ ಓಡಿಸ್ತಾ ಇದ್ದಾರೆ, ನಾನು ನಾಂಬನ ಓಡಿಸ್ತಾ ಇದ್ದೀನಿ. ಸೊ ಸ್ನೇಹಿತರೆ,
ಇದೇ ಮೇಯ್ನು ಜೋಗ್ ಫಾಲ್ ಎಂಟ್ರೆನ್ಸು. ಥ್ಯಾಂಕ್ ಯು, ವಿಸಿಟ್ ಅಗೈನ್. ವಂದನೆಗಳು. ಬನ್ನಿ. ಆ್ಯಕ್ಚುಲಿ ನಿಮ್ಗೆ ಇದೇ ತೋರಿಸ್ಬೇಕು ಅಂತ ಇದ್ದೆ ನಾನು. ಹಿಂಗಿದೆ ನೋಡಿ ಫುಲ್ಲು. ವಾ, ಓ ಮೈ ಗಾಡ್, ನೋಡಿ ಸೂಪರ್ ಇತ್ತು. ನಿನ್ನೆ ನೈಟು ಫುಲ್ ಮಳೆ ಬಂತು. ಅಯ್ಯೋ, ಅಲ್ಲಿ ಮುಸ್ಲಿ ಏನೋ ಐತೆ, ಕ್ರಾಕೊಡೈಲ್ ಥರನೇ ಇದೆ, ಬಟ್ ಅದು ಕ್ರಾಕೊಡೈಲ್ ಇಲ್ಲ. సూపర్ ప్లేస్. ఎందుకు ఇది సొంత ముందు కరెక్ట్గా ఉంది. ಎಷ್ಟು ಚೆನ್ನಾಗಿದೆ ನೋಡಿ, ವ್ಯವಸಾಯ ಎಲ್ಲ ಮಾಡ್ತಿದ್ದಾರೆ. ತೆಂಗಿನಕಾಯಿ ಮರಗಳು. ವಾವ್, ಆಹಾ, ಓ ಮೈ ಗಾಡ್, ಇಲ್ಲಿ ನೋಡಿ. ಇನ್ನು ಇಲ್ಲಿ ನೋಡಿದ್ರೆ ಸಣ್ಣಗೆ ಒಂದು ಚಿಕ್ಕ ಕಾವ ಥರ ಹೋಗ್ತಿದೆ ನೋಡಿ. ಗಾಡಿ ಎಲ್ಲ ಎಷ್ಟು ಚೆನ್ನಾಗಿ ವಾಶ್ ಮಾಡ್ಕೊತಿದ್ದಾರೆ. ವಾವ್.